ಶಿವಮೊಗ್ಗದಲ್ಲಿಯೂ ಕೂಡ ವರುಣರಾಯನ ಆರ್ಭಟ ತಗ್ಗಿದೆ. ವಿದ್ಯಾನಗರದ ಮನೆಗಳಿಗೆ ಮಳೆ ನೀರು ನುಗ್ಗಿದೆ. ಮಳೆ ನೀರನ್ನ ಸ್ಥಳೀಯರು ಹೊರಹಾಕ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈಶ್ವರಪ್ಪ ಗೃಹ ಸಚಿವರು ಬಂದಿದ್ರು, ಜನರ ಸಮಸ್ಯೆ ಆಲಿಸದೆ ಹೊರಟು ಹೋದ್ರು. ಸಮಸ್ಯೆ ಆಲಿಸದ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳೇನೋ ಬಂದಿದ್ರು ಆದರೆ ನಮ್ಮ ಸಮಸ್ಯೆನೇ ಆಲಿಸಲಿಲ್ಲ ಅಂತ ಈಶ್ವರಪ್ಪ ಆರ್ಗ ಜ್ಞಾನೇಂದ್ರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಶಿವಮೊಗ್ಗದ ವಿದ್ಯಾನಗರ ನಿವಾಸಿಗಳ ಜೊತೆಗೆ ನಮ್ಮ ಪ್ರತಿನಿಧಿ ಪ್ರಸನ್ನ ಮಾತುಕತೆ ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ಕಳೆದ ಮೂರು ದಿನಗಳಿಂದ ಸತತವಾಗಿ 72 ಗಂಟೆಗಳ ಸುರಿದಂತ ಮಳೆಯಿಂದಾಗಿ ನಗರದ ಬಹುತೇಕ ಭಾಗಗಳು ನೀರಿನಿಂದ ಆವೃತವಾಗಿ ಜನ ಸಾಕಷ್ಟು ಪ್ರಮಾಣದಲ್ಲಿ ಈ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಇದರಿಂದ ಶಿವಮೊಗ್ಗ ಹೃದಯ ಭಾಗದಲ್ಲಿರುವಂತಹ ವಿದ್ಯಾನಗರ ಕೂಡ ಹೊರತಾಗಿಲ್ಲ. ನಾನೀಗ ಶಿವಮೊಗ್ಗದ ಹೃದಯ ಭಾಗಿರುವಂತಹ ವಿದ್ಯಾನಗರದಲ್ಲಿ ರೈಲ್ವೆ ಹಳಿ ಪಕ್ಕದಲ್ಲಿ ಇರುವಂತದ್ದು ಈ ಒಂದು ಪ್ರದೇಶ BHHಗೆ ಹೊಂದಿಕೊಂಡಿರುವಂತಹ ಈ ಪ್ರದೇಶ. ಕಳೆದ ಮೂರು ದಿನಗಳಿಂದ ಇಲ್ಲಿನ ಜನ ನಿವಾಸಿಗಳು ಸತತವಾಗಿ ನೀರಿನ ಸಮಸ್ಯೆ ಎದುರಿಸಿದ್ದಾರೆ. ಕಾಂಪೌಂಡಿನ ಒಳಗೆ ನುಗ್ಗಿ ನೀರಂತ ನುಗ್ಗಿದಂತ ನೀರು ಮನೆ ಎಲ್ಲ ಭಾಗಗಳು ಆವೃತವಾಗಿದ್ದಂಥದ್ದು ಕಳೆದ ಈಗ ನಿನ್ನೆ ರಾತ್ರಿಯಿಂದ ನೀರಿನ ಒಂದು ಪ್ರಮಾಣ ತಗ್ಗಿರುವುದರಿಂದ ಜನಗಳು ಮನೆಯಿಂದ ಹೊರಗಡೆ ಬಂದಿರುವಂಥದ್ದು ಮತ್ತೆ ಮಹಾನಗರ ಪಾಲಿಕೆಯಿಂದ DDT ಸಿಂಪರಣೆ ಮಾಡುವಂಥದ್ದು ಸ್ವಲ್ಪ ಶುಚಿತ್ವಗೊಳಿಸುವಂಥ ಕಾರ್ಯಗಳು ನಡೆದಿದೆ. ಇವತ್ತು ಜನಗಳು ಹೊರಗಡೆಯಿಂದ ಬಂದ್ಬಿಟ್ಟು ಮನೆಯಿಂದ ತಮ್ಮ ತಮ್ಮ ಮನೆಗಳಿಗೆ ಆಗಮಿಸ್ಬಿಟ್ಟು ಮತ್ತೆ ಮನೆಯಲ್ಲಿರುವಂಥ ಒಂದು ಪ್ರದೇಶಗಳನ್ನು ಸ್ವಚ್ಛಗೊಳಿಸುವಂಥ ಒಂದು ಕಾರ್ಯದಲ್ಲಿ ತೊಡಗಿದ್ದಾರೆ. ಬಹುತೇಕ ಎಲ್ಲ ಮನೆಗಳ ಸಂಪುಗಳು ಏನು ಮುನ್ಸಿಪಾಲ್ಟಿಯಿಂದ ಕಾರ್ಪೊರೇಷನ್ ನೀರು ಬರುತ್ತೆ, ಕುಡಿಯೋ ನೀರು, ಆ ಒಂದು ಪ್ರದೇಶಕ್ಕೂ ಕೂಡ ಗಲೀಜು ನೀರು ತುಂಬಿದ್ರಂಥ ಪ್ರೋಣ ಕಾರಣ ಅದನ್ನು ಶುಚಿಗೊಳಿಸುವಂಥ ಪ್ರಯತ್ನಗಳನ್ನು ಅವರು ಕೆಲಸದವ್ರನ್ನ ಕರೆಸ್ಬಿಟ್ಟು ನಡೆಸುವಂಥದ್ದು ಕಾಣ್ತಾ ಇದ್ದಾರೆ. ತಾವೀಗ ಇಲ್ಲಿ ನೋಡ್ತೀರಾ, ಸಂಪಲ್ಲಿ ಒಬ್ಬ ಕಾರ್ಮಿಕ ಕೆಳಗಡೆ ಇಳಿದ್ಬಿಟ್ಟು ನೀರಿನ ಒಳ್ಳೆ ನೀರಿನ ಮೂಲಕ ಅದನ್ನು ಶುಚಿಗೊಳಿಸೋದ್ರ ಮೂಲಕ ಕುಡಿಯೋ ನೀರಿನ ಅಥವಾ ಆಗಿರ್ಬೋದು ಮನೆಯ ಮನ ಬಳಕೆಗೆ ಬಳಸುವಂತಹ ಸಂಪನ್ನ ಶುಚಿಗೊಳಿಸುವಂಥ ಕಾರ್ಯದಲ್ಲಿ ತೊಡಗಿದರೆ. ಈ ಒಂದು ಪ್ರಯತ್ನ ಇಡೀ ಶಿವಮೊಗ್ಗ ಈ ಒಂದು ವಿದ್ಯಾನಗರದ ಭಾಗದ ಬಹುತೇಕ ಸುಮಾರು 70-80 ಮನೆಗಳು ಏನು ಈ ಪ್ರದೇಶದಲ್ಲಿದೆ, ಈ ಎಲ್ಲ ಪ್ರದೇಶಗಳಲ್ಲೂ ಕೂಡ ಇಲ್ಲಿ ಇರುವಂಥದ್ದು. ಬನ್ನಿ, ನಾನಿವಾಗ ಈ ಒಂದು ಪ್ರದೇಶದ ನಿವಾಸಿಯಾಗಿರುವಂಥ ಗಂಗಾಧರ ಏನಿದ್ದಾರೆ ಅವ್ರನ್ನ ಮಾತಾಡ್ಸೋಣ. ಗಂಗಾಧರ ಅವರೇ, ಕಳೆದ ಮೂರು ದಿನಗಳ ಪರಿಸ್ಥಿತಿ ಆಗಿದ್ದು ಇವಾಗ ಆಗಿದೆ? ಈಗ ಕ್ಲಿಯರ್ ಆಗಿದೆ ನೀರು, ಆದರೆ 25 ವರ್ಷಗಳಲ್ಲಿ ಈ ಥರ ಘಟನೆ ಆಗಿರಲಿಲ್ಲ. ಒಮ್ಮೆ ಹೊಳೆ ನೀರು ಬಂದಾಗ ಅದು ಇಮಿಡಿಯೇಟಾಗಿ ನೀರು ಹೋಗಿತ್ತು. ಈಗ ಅರಿಗೆ ಹತ್ರ ಇರ್ತಕ್ಕಂಥ ಚಾನಲ್ ಅದು 30 ಅಡಿ ಇರೋದನ್ನು ಈಗ ಕಿರಿದು ಮಾಡಿ ಆ ನೀರು ಈ ಕಡೆ ಡೈವರ್ಟ್ ಆಗಂಗೆ ಮಾಡಿ ಇಲ್ಲಿ ಈ ವಿದ್ಯಾನಗರದ 13ನೇ ಕ್ರಾಸ್ನಲ್ಲಿ 12, 13, 14, 15 ಕ್ರಾಸಲ್ಲಿ ನೀರು ಯಾವಾಗಲೂ ಬಂದು ಇಲ್ಲಿ ನಿಂತ್ಕೊಳ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಮನೆಗಳಿಗೆಲ್ಲ ನೀರು ತುಂಬಿಡುತ್ತೆ, ಸಂಪಿಗೆ ಹೋಗುತ್ತೆ, ಕುಡಿಯ ನೀರಿಗೆ ಭಂಗ, ವಿದ್ಯುತ್ ಹೋಗಿತ್ತು. ಬರ್ತಾರೆ, ಕಮಿಷನರು ಬಂದಿದ್ದರು, ಮೇಯರು ಬಂದಿದ್ದರು, DCನು ಬಂದಿದ್ದರು, ಪ್ರಯತ್ನ ಪಟ್ಟು ನೋಡಿದ್ರು. ಹಾಗೆ ಇವತ್ತು ಈಶ್ವರಪ್ಪನವ್ರು ಬಂದರು, ಅರಗ ಜ್ಞಾನೇಂದ್ರ ಬಂದರು, ಹಾಗೆ ಸಡನ್ ಹೋದರು, ಜನಗಳನ್ನು ನೇರವಾಗಿ ಸಂಪರ್ಕ ಮಾಡಿ ಏನು ನಿಮ್ಮ ಸಮಸ್ಯೆ ಅಂತಕ್ಕಂಥದ್ದನ್ನು ಆಲಿಸಿ ಕೇಳಿ ಹೋಗಬೇಕಾಯಿತು. ಹಾಗೆ ರೋಡ್ನಲ್ಲಿ ಹೋದರು, ಬಂದಿದ್ರು ಒಟ್ಟಿನಲ್ಲಿ, ಆದರೆ ಜನಗಳನ್ನು ಸ್ಪಂದಿಸಬೇಕು ಪ್ರತಿನಿಧಿಗಳು, ಅದಕ್ಕೋಸ್ಕರವಾಗಿ ನಾವು ಎಲೆಕ್ಟ್ ಮಾಡೋದು. ನಿಮ್ಮ ಮೊನ್ನೆಯಿಂದ ಇಲ್ಲಿ ಸಾಯ್ತಾ ಇದ್ದಾರೆ ಜನಗಳು, ಯಾರೂ ಇದು ಮಾಡ್ತಕ್ಕಂಥ ಪರಿಸ್ಥಿತಿ ಇರಲಿಲ್ಲ, ಎಲ್ಲ ಪೂರ್ಣ ಮನೆ ಬಿಟ್ಟು ಹೋಗ್ತಕ್ಕಂಥ ಪರಿಸ್ಥಿತಿ ಬಂತು. ಈಗಿರುವಾಗ ಇಂತಹ ಜಾಗಗಳಲ್ಲಿ ಕ್ರಮ ಕೈಗೊಳ್ಳಬೇಕು, ಕಾರ್ಯ ಮಾಡಬೇಕು. ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಕೆಲಸ ಮಾಡೋದಲ್ಲ, ನಿಮ್ಮನ್ನು ಎಲೆಕ್ಟ್ ಮಾಡೋದು, ನಿಮ್ಮನ್ನು ಅಧಿಕಾರಿಗಳನ್ನು ನೇಮಕ ಮಾಡೋದು ಇಂತಹ ಪ್ರಾಬ್ಲಮ್ ಇರ್ತಕ್ಕಂಥ ಜಾಗಗಳನ್ನು ಸಾಲ್ವ್ ಮಾಡೋಕ್ಕಾಗಿ. ನಿಮಗೆ ಆಸಕ್ತಿ ಇಲ್ಲ ಅಂದರೆ ಬಿಟ್ಟುಬಿಡಿ, ಬೇಡ. ಆಸಕ್ತಿ ಇರ್ತಕ್ಕಂಥ ಪ್ರತಿನಿಧಿಗಳು ಅಧಿಕಾರಿಗಳು ಬರ್ತಾರೆ ಮಾಡ್ತಾರೆ. ಈಗ ಬೇಜವಾಬ್ದಾರಿ ಬರೋದು ನೋಡೋದು ಹಾಗೆ ಹೋದರೆ ನಾವು ಹಲವಾರು ಸಾರಿ ಅವಾಲಾಗಿದೆ, ಅಪೀಲ್ ಮಾಡ್ಕೊಂಡಿದ್ದೀವಿ, ಇದ್ರ ಬಗ್ಗೆ ಸ್ಪಂದನೇ ಇಲ್ಲ, ಪರಿಹಾರನೂ ಇಲ್ಲ. ಶಾಶ್ವತವಾದಂಥ ಪರಿಹಾರವನ್ನು ಕಂಡುಹಿಡಿದು ಇದೇನು ದೊಡ್ಡ ಸಮಸ್ಯೆ ಇಲ್ಲ, ಎಂತೆಂಥ ಸಮಸ್ಯೆಗಳೆಲ್ಲ ಮಾಡಿದ್ದಾರೆ, ಇದು ಯಾಕೆ ನೀವು ಈ ಥರ ವಿಳಂಬ ಯಾಕೆ ಈ ಥರ ಕ್ರಮಗಳನ್ನು ಕೈಗೊಳ್ಳಲ್ಲ? ವಿದ್ಯಾನಗರಕ್ಕೆ ಮುಂದೆ ಇದು ಆಗಲ್ಲ, ಇಲ್ಲ ಅಂದರೆ ಹಿಂಗೆ ಬರೋದು ಹೋಗೋದು ಮಾಡಿದರೆ ಏನು ಪ್ರಯೋಜನ ಆಗಲ್ಲ, ನೀವಿದ್ದು ವ್ಯರ್ಥ ಅಂತಕ್ಕಂಥದ್ದು ನನ್ನ ಭಾವನೆ. ಇದು ಶಿವಮೊಗ್ಗದ ವಿಜಯನಗರದ ನಿವಾಸಿಯಾಗಿರುವಂಥ ಗಂಗಾಧರನವರು. ಕಳೆದ 2-3 ವರ್ಷಗಳಿಂದ ಈ ಥರ ಒಂದು ನಿರಂತರವಾಗಿ ಸಮಸ್ಯೆ ಎದುರಿಸ್ತೀವಿ. ಪ್ರತಿ ವರ್ಷದ ಮಳೆಗಾಲ ಆರಂಭಕ್ಕೆ ಮುಂಚೆ ಈ ಥರದ ಪರಿಸ್ಥಿತಿ ಇದ್ದರೆ ಮುಂದೆ ಬರುವಂಥ ಮಳೆಗಳಲ್ಲಿ ನಮ್ಮ ಪರಿಸ್ಥಿತಿ ಏನಾಗ್ಬೋದು? ತಕ್ಷಣವೇ ಜಿಲ್ಲಾಡಳಿತ ಮತ್ತು ಸರ್ಕಾರ ಈ ಒಂದು ಗಮನ ಹರಿಸ್ಬಿಟ್ಟು ಈ ಒಂದು ಇಲ್ಲಿ ಜನಗಳು ಎದುರಿಸಿರುವಂಥ ಸಮಸ್ಯೆಗೆ ಶಾಶ್ವತವಾದ ಪರಿಹಾರನ ಕಲ್ಪಿಸಿಕೊಡಲಿ ಮುಂದಾಗಬೇಕು ಅಂತ ಅವರು ಆಗ್ರಹ ಪಡಿಸ್ತಿರುವಂಥದ್ದು. ಕ್ಯಾಮ್ರಾಮನ್ ಮಹೇಶ್ ಜೊತೆಗೆ ಪ್ರಸನ್ನ, ನ್ಯೂಸ್ ಫಸ್ಟ್, ಶಿವಮೊಗ್ಗ.